ಲೇ ಶಿವ್ಯ, ಹುಲಿ ಹಾಲು ಕುಡಿದು ಬದುಕಬೇಕೆಂದಿರುವ ನೀನು ಈಗ ಅದೇ ಹುಲಿ ಬಾಯಿಗೆ ಸಿಕ್ಕಾಕೊಂಡಿ ಬಿಟ್ಟಿಯಲ್ಲ ಮಗನೇ. ಸುಮ್ಮನೆ ಒಳ್ಳೆ ಮಾತಿನಿಂದ ಹೇಳ್ತೀನಿ ಕೇಳು. 20,000 ಹಣ ಕೊಟ್ಟು ಹೋಗುತ್ತೀಯೋ ಇಲ್ಲ ಹೊಲಕ್ಕೆ ಸೈ ಹಾಕಿ ಹೊರಟು ಹೋಗುತ್ತೀಯೋ? ಇವೆರಡಕ್ಕೂ ನಾನು ಒಪ್ಪುವುದಿಲ್ಲ. ಒಪ್ಪದಿದ್ದರೆ ಕತ್ತೆಗೆ ಲತ್ತೆ ಪೆಟ್ಟಿನಿಟ್ಟಿನಂತೆ ಚಾಟಿ ಏಟಿನಿಂದ ಮಾತನಾಡಬೇಕಾಗುತ್ತದೆ. ಎಚ್ಚರ. ಈ ಬೀಸುವ ಚಾಟಿ ಒಂದೇ ಆಕೆ ಗೌಡ. ಲಾಠಿ ಪಾರ ಮಾಡಿದ್ರು ಬೀಸುವ ಸತ್ಯಕ್ಕಾಗಿ ಸಾಯ್ತಾನೆ. ಹೊರತಕ್ಕೆ ಸಾಯಲಾರೆ. ಸತ್ಯ. ಲೇ ಸತ್ಯ ಹರಿಚಂದ್ರ ಮೊಮ್ಮಗನೇ, ಸತ್ಯ ಹರಿಚಂದ್ರ ಕಾಲದಲ್ಲೇ ಸತ್ತು ಹೋಗಿದೆ ಆ ನಿನ್ನ ಸತ್ಯದ ಧರ್ಮ. ರಾಯರ ಕಾಲದಲ್ಲೇ ಸತ್ತು ಹೋಗಿದೆ ಆ ನಿನ್ನ ಧರ್ಮ. ಈಗ ನಿಮ್ಮಂತ ಕುನ್ನಿಗಳ ರಕ್ತ ಹೀರುವ ಕಾಲ ಬಂದಿದೆ. ಆ ಕಾಲಕ್ಕೆ ತಕ್ಕಂತೆ ನಿಮ್ಮನ್ನು ಕುಣಿಸಿದಾಗಲೇ ನಿಮ್ಮಂತವರ ಬಣ್ಣ ಬಯಲಾಗುವುದು. ಶಿವ್ಯಾ, ಶಿವ್ಯಾ, ಕೊನೆಯದಾಗಿ ಹೇಳ್ತೀನಿ, ಸುಮ್ಮನೆ ಸೈ ಹಾಕಿ ಹೊರಟು ಹೋಗು. ಅದು ಎಂದಿಗೂ ಸಾಧ್ಯವಿಲ್ಲ. ಹಾಗಾದರೆ ಸಹಿಸಿಕೋ ಈ ಗೌಡನ ಹೊಡೆತವನ್ನು. ಗೌಡ, ಇಷ್ಟೇನ ಗೌಡ ನಿನ್ನ ಪೌರುಷ? ಹಾಗೇಕೆ ಎದಿ ಬಾಯಿ ಬಾಯಿ ಬಡ್ಕೊಡ್ತಿರ್ವಿ? ತೋಳದ ಕೈಯಲ್ಲಿ ಸಿಕ್ಕ ಕುರಿಯಂತೆ ಗೌಡರ ಎಂಜಲದಿಂದ ತಿಂದು ನಿಮ್ಮಂತ ಕಬ್ಬಿ ಹೊಡೆದಕ್ಕೆ ತಲೆಬಾಗದು ಈ ರೈತರ ಕಂಡದೆ. ನಿನ್ನಂತ ನೂರಾರು ಬಡ ಅಧಿಕಾರಿಗಳಿಗೆ ಅನ್ನ ಹಾಕಿದ ಅನ್ನದಾತ ನೆನೆಸಿಕೊಂಡಿರುವ ಈ ರುದ್ರೇಗೌಡನಿಗೆ ಅನ್ಯಾಯಂತರು ತಿಂದು ಎಂದು ಬಗಳುವೆ ಆ ಮಗನೇ. ನಿನ್ನನ್ನು ಜೀವಂತವಾಗಿ ಸುಟ್ಟರು ನನ್ನ ಹೊಟ್ಟೆಯಲ್ಲಿ ಹತ್ತಿದ ಪ್ರಳಯಾಗ್ನಿ ಶಾಂತವಾಗದು. ತಾಳು ಮಗನೇ. ನಿರಾಪರಾಧಿಯನ್ನು ಕಟ್ಟಿ ಹೊಡೆಯುವುದು ಸೀರಿ ಬಿಟ್ಟ ಹೆಂಗಸು ಮಾಡ್ತಾಳೆ ನಿನ್ನ ಹೇಸಿ ಕೆಲಸ. ನಿನ್ನಲ್ಲಿ ಗಂಡಸ್ತಾನ ಇದ್ದರೆ ನನ್ನನ್ನು ಬಿಚ್ಚಿ ತೋರಿಸು. ನಾನ್ಯಾರೆಂಬುದನ್ನು ತೋರಿಸಿಕೊಡ್ತೀನಿ. ಲೇ ಶಿವ್ಯಾ, ಸುತ್ತ 20 ಹಳ್ಳಿಗೆ ದನಿ ಎನಿಸಿಕೊಂಡಿರುವ ಈ ಪುರುಷ ಶೀಲಕ್ಕೆ ಹೇಳಿ ಗಂಡಸನೆಂದು ಬಗಳುವೆ ಆ ಮಗನೇ. ನನ್ನ ಮಾತಿಗೆ ಎದುರಾಗಿ ಮಾತನಾಡಿದರೆ ಸುಟ್ಟು ಹಾಕಿ ಬಿಡ್ತೀನಿ. ಅದಕ್ಕಿಂತ ಪೂರ್ವದಲ್ಲಿ ನಿನ್ನ ಅಂತಿಮ ಯಾತ್ರೆ ನಡೆಯುವುದನ್ನು ನಿನ್ನ ಪದರಿನಲ್ಲಿ ಕಟ್ಟಿಟ್ಟು ಗೌಡ. ಶಿವ್ಯಾ,
ನನ್ನನ್ನು ಎದುರಾಕಿಕೊಳ್ಳುವ ಈ ನಮ್ಮ ನಾಡಿನಲ್ಲಿ ಯಾವ ಗಂಡಸಿಗೆ ಇಲ್ಲವೆಂದು ನಿನ್ನ ಪದರಿನಲ್ಲಿ ಗಂಟಿಟ್ಟಿಕೋಸುವ ಈ ಕೆರಳಿದ ಹುಲಿಗೆ ಎದುರಾಗಿ ನಿಲ್ಲಬೇಡ. ಈ ಹುಲಿಗೆ ಬಲೆ ಹಾಕಬೇಕೆಂದು ಪಣ ತೊಟ್ಟರೆ ಹಿಂದೆ ಆಂಗ್ಲರ ಕೈಯಲ್ಲಿ ಸಿಕ್ಕ ಸಂಗೊಳ್ಳಿ ರಾಯಣ್ಣ, ಸಿಂಧೂರ ಲಕ್ಷ್ಮಣ್ಣ, ಮಹಾತ್ಮ ಗಾಂಧೀಜಿಯವರಂತಾಗುತ್ತದೆ ನಿನ್ನ ಸ್ಥಿತಿ. ಅವರಂತೆ ಸತ್ತು ಹೋಗುವುದು ನಮ್ಮ ನಾಡಿನ ವೀರರ ಕೆಲಸ. ಮೋಸ ಮಾಡಿಕೊಳ್ಳುವುದು ನಿಮ್ಮಂತ ಶಂಡ್ರ ಕೆಲಸ. ಅಂದೆ ಆಂಗ್ಲರ ಜೊತೆ ಹೋರಾಡಿ ಪ್ರಾರಂಭನೆ ಮಾಡುವುದಿಲ್ಲದೆ ಇಂದಿಗೆ ಅವರ ಹೆಸರು ಭಾರತದ ಭೂಪಟದಲ್ಲಿ ಅಚ್ಚಾಯಿಗಳಿದೆ ಅಚಲಮವಾಗಿ. ಇದು ಅಲ್ಲದೆ ಮಹಾತ್ಮ ಗಾಂಧಿಯವರು ಸ್ವತಂತ್ರ ತರುತ್ತಿದ್ದರೆ ನೀನು ಇಂದಿಗೆ ಅವರ ಗುಲಾಮನಾಗಿ ಬರ್ತಿದ್ದೆ ಅವರ ಕೈಯಲ್ಲಿ. ನೀನು ಸ್ವತಂತ್ರವಾಗಿ ಜೀವಿಸುವ ನೀನು ಅವರ ಹೆಸರಿಗೆ ಕಳಂಕ ತಂದು ಬಿಡ್ತಿಲ್ಲ ಮಗನ. ಪರಿಕೇರ ರಕ್ತಕ್ಕೆ ಹುಟ್ಟಿದಂತ ಮಾತನಾಡಿದರೆ ನೀನೊಬ್ಬ ಹಾವರಿಗೆ ಹುಟ್ಟಿದೆ ಎಂದು ಈ ಸಮಾಜ ಹೇಳುತ್ತದೆ. ಶಿವ ಮಾತಿನಲ್ಲಿ ಮರ್ಯಾದೆ ಬಿಟ್ಟು ಮಾತನಾಡದೆ ಮನ ಬಂದಂತೆ ಮಾತಾಡಿದ್ವಿ ಆ ಮಗನೇ. ಲೇ ಕಾಳ, ತೆಗೆದುಕೊಂಡು ಬರಲೇ ಕಾದ ಕೆಬ್ಬಿಣವನ್ನು. ಆಯ್ತದೇನೆ ಶಿವ, ನಿನ್ನಂತೆ ಹಾರಾಡಿ ಕುಳಿತಿರುವ ವೀರ ಪುರುಷರಿಗೆ ಜನ್ಮ ನೀಡಿದ ಈ ಜನ್ಮದಾತನಿಗೆ ಆದರಕ್ಕೆ ಹುಟ್ಟಿವನೆಂದು ಬೊಗಳುವೆ ಆ ಮಗನೇ. ಹಿಂದೆ ನೀ ಹುಟ್ಟಿದ ಕಾಲದಲ್ಲಿ ಆಹಾರವಿಲ್ಲದೆ ಆರೈಕೆಗಾದ ಬಾಳಂತಿಯಾದ ನಿನ್ನ ತಾಯಿ ನನ್ನಂತ ಶ್ರೀಮಂತರಿಗೆ ಸೆರಗು ಹಾಸಿ ಜೋಕೆ ಮಾಡಿದ್ದು ಮರದೆಯ ತಂದೆ. ಗೌಡ, ಪವಿತ್ರವಾದ ನನ್ನ ತಾಯಿಗೆ ಕೆಟ್ಟದಾಗಿ ಮಾತಾಡ್ತೀಯ. ನನ್ನ ಉರಿಯ ಹೊಟ್ಟಿಗೆ ಬೆಂಕಿ ಹಾಕ್ತೀಯ ಮಗನೇ. ನನ್ನನ್ನು ಕಟ್ಟಿ ಸ್ಥಿತಿ ಹೊಡೆದಕ್ಕಿಂತ ಗಂಡಸಾದ್ರೆ ಬಿಚ್ಚಿ ತೋರಿಸಲೇ ನನ್ನನ್ನು, ಆಮೇಲೆ ತೋರಿಸಿವೆ ನಾನು ಯಾರೆಂಬುದನ್ನು. ನಿನ್ನನ್ನು ಹಿಡಿದಂದಿತು ನಿನ್ನ ಸೂರತರದ ಮಾತು ಕೇಳಕ್ಕಲ್ಲ, ನಿನ್ನ ಮೈ ಚರ್ಮ ಸುಲಿದು ಸೇಡು ತೀರಿಸಿಕೊಳ್ಳಲು. ಲೇ ಕಾಳ, ಏನ್ ನೋಡ್ತಿಯಲ್ಲ, ಸರಿಯಾಗಿ ಹಿಡಿದು ನಿಲ್ಸ್ರಿ ಅವನಿಗೆ. ಶಿವ, ಸುಮ್ಮನೆ ಸೈ ಹಾಕಿ ಪ್ರಾಣ ಉಳಿಸ್ಕೊ, ಇಲ್ಲ ಮೈ ತುಂಬಾ ಬರೆ ಇಳಿಸ್ಕೊಂಡು ಸತ್ತು ಹೋಗುವೆ. ಲೇ ಗೌಡ, ಗರತಿ ಎದೆಯಲ್ಲ ಉಂಡು ಇದು ಗಂಡು ಎದೆ. ಕಪ್ಪಿಣಿಗೆ ತುಂಡಿಗೆ ಅಂಜಿ ನಡುಗಲಾರದೆ ಗಂಡದೆ. ನಿಮ್ಮಂತ ಸೂಳೆ ಮಕ್ಕಳಿಗಾಗಿ ನನ್ನ ತಾಯಿ ನನಗೆ ಜನ್ಮ ನೀಡಿತು. ಮೋಸ ಮಾಡಿ ನೀ ನನ್ನನ್ನು ಕೊಲ್ಲಬಹುದು, ಆದರೆ ಸಿಕ್ಕಂತ ಕುರಿಹಾಲ ಕುಡಿದು ನಿನ್ನ ಪ್ರಾಣ ತೆಗೆಯಕ್ಕೆ ನನ್ನ ತಮ್ಮನೊಬ್ಬ ಮದುವೆರಿದ ಕೋಣ ನಿನ್ನ ಪ್ರಾಣ ತೆಗೆದು ಬಿಡಲಾರೆ. ಆ ಮದವೇರಿದ ಕೋಣಕ್ಕೆ ಈ ಹಠಮಾರಿ ಎಂಬ ಖಡ್ಗವನ್ನು, ಈ ಮದವೇರಿದ ಕೋಣಕ್ಕೆ ಈ ಕಾದ ಕಬ್ಬಿಣವನ್ನು ತಾಳು ಮಗನೇ. ಅಮ್ಮ ಎಲ್ಲಿದ್ದಾಳೆ ಆ ನಿನ್ನ ಅಮ್ಮ, ಎಲ್ಲಿದ್ದಾಳೆ ಆ ನಿನ್ನ ತಮ್ಮ? ಲೇ ಕರಿಯ, ಏನ್ ನೋಡ್ತಿರ್ಲೆ, ಸರಿಯಾಗಿ ಹಿಡಿದು ನಿಲ್ಸಿರ್ಲೆ ಅವನ್ನ. ಹಾಗೇನು ನಿನ್ನ ಕೈ ಬಿಟ್ಟು ಹೋಗಲಿಕ್ಕೆ ನಾನು ಹೇಳಿದಕ್ಕೆ ಹುಟ್ಟಿಲ್ಲ ಗೌಡ. ಕರ್ನಾಟಕ ಈರ ಸಂಸ್ಕೊಂಡಿರುವ ನನ್ನ ತಂದೆ ರಕ್ತಕ್ಕೆ ನಾನು ಹುಟ್ಟಿದ್ದೇನೆ. ಅಂತವರ ಹೊಟ್ಟೆಲೆ ಹುಟ್ಟಿದ ನಾವು ನಿನ್ನ ರುಂಡ ಕಡಿದು ನನ್ನ ಹೊಲದಲ್ಲಿರುವ ಬನ್ನಿ ಮಕ್ಕಳಿಗೆ ಹೊರಳಿಗೆ ಹಾಕಿ ಕಟ್ಟದಿದ್ದರೆ ನಿನ್ನ ಮೈ ಚರ್ಮನ ಸುರಿದು ಮೆಟ್ಟು ಮೆಟ್ಟು ಮಾಡ್ತಾರೆ ಮಗನೇ. ಎಚ್ಚರ!
ಲೇ ಎತ್ತರ ಹೇಳುವ ಹುಚ್ಚು ಸುಳ್ಳೆ ಮಗನೇ, ನಿನ್ನ ತಮ್ಮನನ್ನು ಜೀವಂತವಾಗಿ ಬಿಟ್ಟು ತಾನೆ ನನ್ನ ರುಡ್ಡ ಕಡಿಯುವುದು. ಏ ಕಾಳ, ಹೋಗಲೇ ಬೇಗ ಹೋಗಿ ಆ ಮತವೇರಿದ ಕೋಣೆಗೆ ಆ ದುರ್ಗಮ್ಮನಿಗೆ ಹರಕೆ ಕೊಟ್ಟಂತೆ ಅವನ ಹೆಂಡತಿ ಮುಂದೆ ಅವನಿಗೆ ಕಡಿದು ಹಾಕಿ ಆ ಗುಲಾಬಿ ಮುಕ್ಕಿ ನಿಂತ ಹೆಗ್ಗಿ ನಿಂತಿರುವ ಆ ಹೆಂಡತಿರನ್ನು ನನ್ನ ಅರಮನೆಗೆ ಹೊತ್ತು ತಂದು ಹಾಕಿಬಿಡಲೇ ಕಾಳ. ಅರಮನೆಗೆ ಹಾಕದಡಿ ಹಿರಿಯ ನಾಗರದಂತ ಬುಸುಗುಟ್ಟ ತಿರುಗುವ ನಿಮ್ಮ ಮುಂದೆ ತಂದು ಹಾಕಿ ಬಿಡುವೆ. ಸಿಕ್ಕಂತ ಕುರಿ ಹಾಲ ಕುಡಿದು ಚಚ್ಚಿದಂತ ಬೆಳೆಸಿದ ಈ ಕೋಣವನ್ನು ಸಿಕ್ಕಂತೆ ಕುಂದರಿಸಿ ನೀ ಹಾಕಿಗಳನ್ನು ತಂದು ಮನಪಡಿಸಿದ್ದರೆ ನನ್ನ ಹೆಸರು ಕೊಳ್ಳಿ ಕಾಳನಂತೆ ಕರೀಬೇಡ್ರಿ. ಲೇ ತುತ್ತು ಅನ್ನದ ಆಸೆಗೆ ಬಿದ್ದು ಮನೆ ಬಾಗಲ ನಾಯಿ ಕೆಲಸ ಮಾಡುವುದಾದರೆ ಮೊದಲು ನನ್ನನ್ನು ಮುಗಿಸು. ಆ ದುಷ್ಟ ಕೆಲಸವನ್ನು ನನ್ನ ಕಣ್ಣೆದುರಿಗೆ ಕಾಣಬಾರದು. ಶಿವ, ನಿನ್ನ ಮೊದಲ ಕತೆ ಮುಗಿಸಿಬಿಟ್ರ ಕವಿಗಳು ಹೇಗೆ ರಚಿಸಬೇಕಪ್ಪ ನಿನ್ನ ಕವನ? ಲೇ ಕುಲಕರ್ಣಿ, ಊಟ ಬ್ರಾಹ್ಮಣರಲ್ಲಿ ಮನೆತನದಲ್ಲಿ ಜನಿಸಿ ಹೇಸಿಗೆ ತಿನ್ನು ಕೆಲಸ ಮಾಡ್ತಲೇ ನಾಲ್ಕು ನಿನ್ನ ಮಗನೇ. ಈ ಕೆಲಸ ನೀನು ಮಾಡದಾದರೆ ಚಂದ್ರಳಿ ನಿನ್ನ ಮಗಳ ತಂದು ಇವ್ರಿಗೆ ಹಾಕು. ಆಗ ನಾನೆಂಬುದನ್ನು ಬದುಕುತ್ತಿ ಸಮಾಜದಲ್ಲಿ. ಅಪಮಾನ ಅಪಮಾನ ಗೌರಿ, ಎಂತ ಮಾತನಾಡಿಸಿಬಿಟ್ರಿ ಈ ಲುತ್ತ ನನ್ನ ಮಗಳ ಕಡೆಯಿಂದ. ಕುಲಕರ್ಣಿ, ಮಾತಿಗೆ ಮಾತು ಬೆಳೆಸುತ್ತ ನಿಂತ್ರೆ ನಮ್ಮ ಕಾರ್ಯ ಒಂದು ಕೈಗೂಡಲಾರದು. ಲೇ ಕರಿಯಾ, ಲೇ ಮರಿಯಾ, ಏನ್ ನೋಡ್ತಿರ್ಲೆ? ಸರಿಯಾಗಿ ಹಿಡಿದು ನಿಲ್ಸ್ರಲೆ. ಇವನು ನನ್ನ ಮ್ಯಾಲ ಕೆಟ್ಟ ಕಣ್ಣಿಟ್ಟು ಇವನು ಕಣ್ಣನ್ನೇ ಕಿತ್ತಾಕ್ಬಿಡ್ತೀನಿ. ಲೇ ಗೌಡ, ಯಾವ ಕಾರಣವಿಲ್ಲದೆ ನನ್ನ ಅಣ್ಣನನ್ನು ಕಂಬಕ್ಕೆ ಕಟ್ಟಿದಲ್ಲದೆ ಮೈ ತುಂಬ ಬರೆಯಾಟ ಕಣ್ಣು ಕಿತ್ತಿಯ ಮಗನೇ. ನನ್ನ ಹೊಟ್ಟೆಯಲ್ಲಿ ಉರಿತಿರುವ ದಾವಾಗಿನಿಗೆ ನೀನೇ ಮೊದಲನೇ ಬಲಿಯ. ಜೈ ಬಜರಂಗ ಬಲಿ. ಘಾತ್ ಮಾಡ್ದಲೇ ಶಕ್ತಿ, ಘಾತ್ ಮಾಡ್ದಲೇ ಕರಿಯ ಮರ್ಯ. ಲೇ ಕರಿ ಮರ್ಯ, ಏನ್ ನೋಡ್ತಿರ್ಲ? ಹಿಡಿದು ಕಟ್ಟಾಕ್ಲೇ ನನ್ನ. ಏ ರುದ್ರ, ಈ ಕೆಳಗಿನ ಕೇಸರಿಯನ್ನು ಕಟ್ಟಿ ಹಾಕುವುದಕ್ಕೆ ನಿನಗೂ ಸಾಧ್ಯವಿಲ್ಲ, ನಿಮ್ಮ ಅಪ್ಪನಿಗೂ ಸಾಧ್ಯವಿಲ್ಲ, ಈ ನಿನ್ನ ಆಳಿಗೂ ಎಂದಿಗೂ ಸಾಧ್ಯವಿಲ್ಲ. ಏನಲೇ ಗೌಡನ ಎಂತೆವು ತಿಂದು ಬದುಕುವ ಹಂದಿನ ಮಕ್ಕಳೇ, ಹರಿಯದ ಹುರಿಪಿನಲ್ಲಿ ಹಡದಾಸೆಗಾಗಿ ಗಲತಿಯಾಗಿ ಬಾಳಬೇಕೆಂದ ನಿಮ್ಮ ತಂಗಿಯರನ್ನು ಇವನಿಗೆ ಸೆರಗು ಹಾಸಲು ಹೊಂಟಿದ್ರಲ್ಲ. ನೀವೆಂತ ಹೇಳಿ ನನ್ನ ಮಕ್ಕಳು ಹುಟ್ಟಿದ್ರಲೇ ನಮ್ಮ ತಾಯಿ ನಾಡಿನಲ್ಲಿ. ಈಗ ಏನು ಅರಿಯದ ನನ್ನ ಅಣ್ಣನನ್ನು ಕಂಬಕ್ಕೆ ಕಟ್ಟಿದಲ್ಲದೆ ಸಿಕ್ಕಂತೆ ಚಿತ್ರಹಿಸೆ ಕೊಟ್ಟು ಕಣ್ಣು ಕೂಡ ಕಿತ್ತು ಹಾಕಿಬಿಟ್ರೆ ಆ ರಕ್ತದ ಸೇಡಿಗಾಗಿ ನಾನೀಗ ನಿಮ್ಮನ್ನೇ ಸುಮ್ಮನೆ ಬಿಡುವುದಿಲ್ಲ. ನಿಮ್ಮಿಬ್ಬರ ಎದೆ ಗುಂಡಿಗೆಯನ್ನು ಸೀಳಿ ಹೊರಬರುವ ಬಿಸಿ ರಕ್ತವನ್ನು ಘಟಘಟನೆ ಕುಡಿದು ಈ ರುಂಡವನ್ನು ಈ ಗೌಡನ ಮನೆ ಬಾಗಿಲಿಗೆ ಕಟ್ಟದಿದ್ದರೆ ನನ್ನ ಹೆಸರು ಶಕ್ತಿನೇ ಅಲ್ಲ. ಗೌಡ, ಇಂದು ನೀ ಹಾಕಿದ ಸಂಚಿನ ಸೇಡಿಗಾಗಿ ಇಂದು ನಡೆಯುವುದು ನಿನ್ನ ಮನೆಯಲ್ಲಿ ಮರಣದ ಮಹಾನವಮಿಯ. ಅಣ್ಣ, ತೃಪ್ತಿ ಆಯ್ತೇನ ನಿನ್ನ ಮನಕ್ಕೆ? ಶಕ್ತಿ, ಹೌದಣ್ಣ, ಕುರಿ ಹಾಲು ಕುಡಿದು ಮಟ್ಟ ಕುರುಬ ನೆನೆಸಿಕೊಂಡಿರುವ ಈ ಶಕ್ತಿ ಸಿಕ್ಕಂತೆ ಸೊಕ್ಕಿಗೇರಿ ನಿಂತಿದೆ. ಮೊದಲ ಮದ್ದಾನಿಯಾಗಿರುವ ಈ ಗಂಡು ಹುಲಿ ಇನ್ನೂ ಯಾರ್ಯಾರ ರಕ್ತ ಕುಡಿಯುತ್ತದೆ ಎಂಬ ತಿಳಿದಿಲ್ಲ ಈ ನೀಚ ಗೌಡನಿಗೆ. ಏನದೇ ಗೌಡ, ಬೆಳಿಗಾಲದ ಸ್ಪರ್ಧೆಯಲ್ಲಿ ನನ್ನ ಜೋಳದ ಗೂಡಿಗೆನೆ ಬೆಂಕಿ ಇಟ್ಟೆ. ಸಾವಿರಾರು ಹಣ ಕೊಟ್ಟಂತೆ ಮಾಡಿ ಇಡೀ ಆಸ್ತಿನೇ ಎತ್ತಿ ಹಾಕಿಕೊಂಡೆ. ಪಂಚಾಯಿತಿ ಪ್ರಮುಖರನ್ನು ಬೆದರಿಸಿ
ಊರಿನ ಹಣವನ್ನೆಲ್ಲ ಎತ್ತಿ ಹಾಕಿಕೊಂಡೆ. ಎತ್ತಿ ಹಾಕಿಕೊಂಡು ಹಣದಿಂದ ಮಾಡಿಯ ಮೇಲೆ ಮಾಡಿಯ ಮನೆ ಕಟ್ಟಿಸಿಕೊಂಡು ಈಗ ಏನು ಅರಿಯದ ನನ್ನ ಅಣ್ಣನನ್ನು ಕಂಬಕ್ಕೆ ಕಟ್ಟಿದಲ್ಲದೆ ಸಿಕ್ಕಂತೆ ಚಿತ್ರಹಿಸಿ ಕೊಟ್ಟು ಒಂದು ಕಣ್ಣು ಕೂಡ ಕಿತ್ತು ಹಾಕಿಬಿಟ್ಟೆ. ಆ ರಕ್ತದ ಸೇಡಿಗಾಗಿ ನಾನೀಗ ನಿನ್ನನ್ನು ಸುಮ್ಮನೆ ಬಿಡುವುದಿಲ್ಲ. ರುದ್ರ ಮುಗಿತನೆ ನಿನ್ನ ಆಯುಷ್ಯ. ಹೇಳಮ್ಮ, ಇವನ ರಕ್ತ ಹೀರಿ ಪ್ರಾಣ ತೆಗೆದಾಗಲೇ ಸಿಗುವುದು ನನಗೆ ಮುಕ್ತಿ. ಹೇಳಮ್ಮ, ಯಾವ ರೀತಿ ಓಡಾಡಿಸಿ ಕಡಿದು ಹಾಕಲಿ ಈ ಬೇಟೆಯನ್ನು. ನನ್ನ ಜೋಳದ ಗೋಡಿಗೆನೆ ಬೆಂಕಿಟ್ಟ ಇವನ ಕೆಟ್ಟ ತಲೆಯನ್ನು ಕಡಿದು ಹಾಕಲು, ಇಲ್ಲ ನನ್ನ ಆಸ್ತಿಯ ಮೇಲೆ ಕಾಲಿಡುತ್ತಿರುವ ಇವನ ಕೆಟ್ಟ ಕಾಲುಗಳನ್ನು ಕಡಿದು ಹಾಕಲು, ಇಲ್ಲ ರೈತರ ಕಣ್ಣಲ್ಲಿ ಕಣ್ಣೀರು ಹರಿಸಿದ ಇವನ ಕೆಟ್ಟ ಕಣ್ಣುಗಳನ್ನು ಕೀಳು ಹಾಕಲು, ಇಲ್ಲ ಬಡವರ ರಕ್ತವನ್ನು ಕುಡಿದು ಇವನ ದೇಹವನ್ನು ಇಬ್ಬಾಗ ಮಾಡಿ ಇವನ ರಕ್ತವನ್ನು ಘಟಘಟನೆ ಕುಡಿದು ಮನಃಶಾಂತಿ ಮಾಡಿಕೊಳ್ಳಲು ಹೇಳಮ್ಮ, ಯಾವ ರೀತಿ ಕಡಿದು ಹಾಕಲಿ. ಎಲ್ಲ ಶಕ್ತಿ ನಿಲ್ಲು. ಅವನಿಗೆ ಇದೊಮ್ಮೆ ಜೀವದಾನ ಮಾಡಿಬಿಡು. ಮನುಷ್ಯನಾದರೆ ತಿಳಿದು ಬದುಕಲಿ. ಕೊಲೆ ಮಾಡಿದರೆ ನಿನ್ನ ಮೇಲೆ ನನ್ನ ಆಣೆ ಆಗಿದೆ. ಅಂತ ಘಾತ ಮಾಡಿಬಿಟ್ಟಿಯಣ್ಣ, ಎಂತ ಘಾತ ಮಾಡಿಬಿಟ್ಟೆ. ನಿನ್ನ ಕಣ್ಣು ಕೀಳಿಸಿ ನಾನಿದ್ದರೂ ಏನು ಲಾಭ? ನಿನ್ನ ತಮ್ಮ ಮಂಡನೆಂದು ಹೇಳುತ್ತಿರುವ ನೀನು ನಿಂತು ನಿನ್ನ ಮಾತಿಗೆ ಸೆಂಡನಾಗಿ ಬಿಟ್ಟೆ. ನನ್ನ ಸೆಂಡನಾಗಿ ಬಿಟ್ಟೆ. ಬೇಡಪ್ಪ, ದಯವಿಟ್ಟು ಈ ರೀತಿ ಹಠ ಹಿಡಿಬೇಡ. ನಿಮ್ಮಲ್ಲ ಏನ್ ಹೇಳ್ತಿದ್ದಾರೆ ಅವ್ರ ಮಾತಲ್ಲಿ ಕೇಳು. ನಡೆ, ಮನೆಗೆ ಹೋಗೋಣ. ಇಲ್ಲಮ್ಮ, ಅಣ್ಣನ ಕಣ್ಣು ಕೀಳಿಸಿ ಸೆಂಡನಾಗಿ ಎಂದು ಮನೆಗೆ ಬರಲಿ. ಅತ್ತಿಗೆ ಈ ಚಾಂಡಲನ್ನು ಕಡಿದು ಹಾಕದೆ ಎಂದಿಗೂ ಮನೆಗೆ ಬರಲ್ಲ. ಶಕ್ತಿ, ಹೋಗ್ಲಿ ಬಿಡಪ್ಪ, ಹೋಗ್ಲಿ ಬಿಡು. ನಡೆ, ಮೊದ್ಲು ನಿಮ್ಮ ಅಣ್ಣನಿಗೆ ಆಸ್ಪತ್ರೆಗೆ ಕರ್ಕೊಂಡು ಹೋಗೋಣ. ಬಾರಪ್ಪ. ಆಯ್ತಾ? ಕೊಲೆ, ನನ್ನ ಕೊಲೆ, ನನ್ನ ಬಲಗಾಯಿಯಾಗಿರುವ ಕೊಲೆ, ನನ್ನ ಕರಿಯಾಮರಿಯನ ಕೊಲೆ. ಶಕ್ತಿ, ಎಂದು ನನ್ನ ಎದೆ ಮೇಲೆ ಕಾಲಿಟ್ಟು ಮೆರೆದು ಹೋದಿಯಲ್ಲ ಮಗನೇ. ನಿನ್ನ ತಾಯಿಯ ಭೂಗರ್ಭದಲ್ಲಿ ಅಡಗಿ ಕುಂದರು ಸರಿ, ನಿನ್ನನ್ನು ಹೊತ್ತು ಲಾಕಪ್ಪಿಗೆ ಹಾಕಿಸಿ ಮೈ ಮೇಲೆ ಬಾಸುಂಡೆ ಇಳಿಸಿ ನಿನ್ನ ಯಮುನಾಳ ನನ್ನ ಜೈಲಿನ ಎದುರುಗಡೆಗೆ ಶೀಲವನ್ನು ಕೆಡಿಸಿ ನನ್ನ ಮನ ಶಾಂತಿ ಪಡಿಸಿಕೊಳ್ಳದಿದ್ದರೆ ನಾನು ನಮ್ಮ ಅಪ್ಪನ ಮಗನೇ ಅಲ್ಲ.